बाग मारे हॉस्पिटल में दांतों की बीमारी से जुड़े हर तरह का किया जाता है इलाज, जिसके माहिर ओरल एंड मैक्सिलोफेसियल सर्जन डॉक्टर शान करीमी करेंगे आपका उम्मीद से भरपूर इलाज। तो आज ही विजिट कीजिए बाग मारे मल्टी स्पेशलिटी हॉस्पिटल, सकाफ रोजा सरकारी उर्दू स्कूल नंबर 4 के पास। आपका खैर मकदम है 4TV न्यूज में, मैं हूँ खुर्शीद आलम। आज जो है बीजापुर के जलनगर उड़को रोड पर कांग्रेस नेता अमित मुशरिफ और उनके नेतृत्व में टपाल इंजीनियर साहब और तमाम लीडरान ने जो है उनके कार्यकर्ता को लेकर खराब सड़कों के गड्ढों को लेकर आज एक प्रदर्शन किया गया है। आइए इन्हीं से जानते हैं। सर, कब तक ये होराटा करेंगे आप? ये पूरे बीजापुर में हर एक रोडा को हर एक गली गली जा होराट करते हैं, क्योंकि तो ये 3 बरस से भ्रष्ट सरकार कौन से रोडा काम नहीं कर रही है। खोती एक BLD रोड को 1 महीना हुआ गरज बाग को छोड़ दिए, खड़ी बाग को, वो खड़ी उड़ती है जाने लगी बस, किसी भी कनपट्टी को लग गया तो जान जाती है। पूरे बीजापुर के रोडा की यह हालत है, पूरे खराब रोडा में। आप प्रदर्शन पे प्रदर्शन करते जा रहे हैं, लेकिन प्रशासन और सरकार पर इसका कोई असर नहीं हो रहा। शर्म आना हो सरकार को, भ्रष्ट सरकार को शर्म आना, पब्लिक के वास्ते सरकार है भी, पब्लिक को रोड नल डेने नहीं करे, तुम्हें है कि क्या जरूरत है तुम्हें सरकार में रहने का? काम करो, अच्छा काम करो, रोडा अच्छे बनाओ, डैनेज बनाओ, लाइट बनाओ। 2 बरस से वो लाइट वाले को पैसे नहीं दिए कहते, उन्हें सब लाइटा मन नहीं बीजापुर के बात, तो देखो तुम्हें। नहीं, अभी आप कहाँ प्रदर्शन करेंगे? शहर के रास्तों की हालत तो पूरे शहर में यही हाल है। पूरे शहर में करेंगे, उन्होंने कहते कैसा बात है, उन्होंने बांधे नहीं तो हमारा जेल में रख लेंगे, नहीं तो पुलिस स्टेशन में रख लेंगे। अब आगे की बिगड़ते हुए हालात, खास करके हमारे 4TV वाले, हमारे बी न्यूज़ वाले 2 दिन पहले बताए थे कि भी कितनी बुरी तरह हालात है, खास करके जो हार्ट ऑफ द सिटी होता है, बस स्टैंड होता है, बस स्टैंड के आसपास के रास्ते आप देखेंगे तो आप बीजापुरी होने के नाते शर्म से अपना सर नीचा करेंगे। तो आप समझिए, बीजापुर के रोड इतने, आप किसी भी रास्ते जाइए, आप जलनगर तरफ जाइए, आप BLD के तरफ जाइए, या तरफ आप गोल्डमट रोड पे जाइए। हम 8 दिन पहले वहाँ पे एक स्ट्राइक करे थे, अधिकारी आके हमको रिक्वेस्ट करके, पुलिस और महानगर पालिका के अधिकारी हमें आके कहा कि भाई आप विड्रॉ कर लीजिए, हम लोग काम करेंगे। जो भी थोड़ा बहुत रोड का काम होता है बहुत कड़पे होता है, बहुत ही घटिया क्वालिटी का रोड होने के हिसाब से 6 महीने में वो रोड खराब होने से फिर से वही हालत है। तो स्टैंडर्ड कॉन्ट्रैक्टर, स्टैंडर्ड मटेरियल और क्वालिटी का काम होने के लिए आज हम रोड ब्लॉक कर रहे हैं जलनगर का, लेकिन ये पहला नहीं है, ये शुरुआत है। हम हर दिन एक एक रोड ब्लॉक करेंगे ताकि लोगों के जो तकलीफ है, यहाँ की पब्लिक के जो प्रॉब्लम्स है, ये गवर्नमेंट को और यहाँ पे जो MLA हो नहीं के बराबर है, उससे बात करना भी मुश्किल है, उसे कोई काम समझ में नहीं आ रहा है उनको, तो उनको बोलना हम छोड़ेंगे। अब रोड ब्लॉक करेंगे जब तक ऑफिसर्स आके इमीजिएटली 24 आवर्स के अंदर रोड चालू हो जलनगर का, और ये रोड अच्छी क्वालिटी का CC का रोड, और इसको जो कल चल के आप OFC लाइन के लिए, ड्रेनेज लाइन के लिए 24x7 लाइन, वो जो है प्री प्लान कर दो, ताकि एक बार रोड बन गया तो कम से कम 5 से 10 साल तक वो रोड। ये गुग्गी सरकार है, आप जानते हैं इनको, ये सरकार कम्युनल राइट्स कोमवाद के खिलाफ, कोमवाद के ये लेके एजेंडा लेके निकली है। इनकी डेवलपमेंट अभिवृद्धि जिसे कहते हैं उसे कोई लेना देना नहीं। लोगों को भी मालूम होना चाहिए हम किस तरह के MLA, किस तरह की गवर्नमेंट आज लाए हैं, लेकिन अब लोगों को मालूम हो गया है कि भाई हमने गलती की है, आने वाले दिनों में ये गवर्नमेंट हम हमेशा के लिए जाने वाली है, और एक सही गवर्नमेंट, सही काम करने वाले पब्लिक रिप्रेजेंटेटिव आएंगे। बीजापुर एक ऐतिहासिक प्लेस है, एक हेरिटेज सिटी है, ये सिटी हमें बड़े बड़े सिटियों से कंपटीशन करना था, लेकिन इससे बेहतर तालुकाज अलग एरियाज में दिख रहे हैं। तो मैं फिर एक बार जोर दे के कहता हूँ कि जल्द से जल्द यहाँ का जो आडलित वर्ग है, अब अपना जिम्मेदारी जानते हुए बीजापुर के इम्पोर्टेंट रोड्स हैं उसे अटेंड। कनकदास बड़ा होने
ಆದರೆ ಇವತ್ತು ಮೂರುವರೆ ವರ್ಷ ಆದರೂ ಹೇಳ್ದಂಗೆ ಬಹುಮಾನ ನೀಡಲಿಕ್ಕೆ ರೆಡಿ ಇದ್ದೀನಿ ಮತ್ತು ಅವ್ರದೇ ಚೀಲೆಗಳು ಹಿಂದಿನ ಸರ್ಕಾರದ ಶಾಸಕರ ಕೇವಲ ಒಂದೇ ರೋಡ್ ಪೆಂಡಿಂಗ್ ಉಳಿದಿದ್ದಕ್ಕೆ ಗಿಡವನ್ನು ಹಚ್ಚಿ ಸರ್ಕಾರದ ಪ್ರದರ್ಶನ ಮಾಡಿದರು ಸರ್ಕಾರದ ವೈಫಲ್ಯತೆ ಆದರೆ ಇವತ್ತು ಬಸನಗೌಡ ಪಾಟೀಲ್ ಎತ್ತನಾಳದ ಆ ಚೀಲಗಳು ಎಲ್ಲಿ ಅದಾರ ಆ ಓಡಾಡುವ ಗಿಡ ಹಚ್ಚುವ ರೋಡ್ ಮೇಲೆ ಗಿಡ ಹಚ್ಚುವ ಅವ್ರದ್ದು ನಾಟಕ ಕಂಪನಿ ಎಲ್ಲಿದೆ ಅಂತ ಈ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಒಂದು ವೇಳೆ ಕೂಡಲೇ ರಸ್ತೆ ಕಾಮಗಾರಿಯನ್ನು ತಡೆರಹಿತ ಚಾಲನೆ ಕೊಟ್ಟು ಜಿಲ್ಲಾಧಿಕಾರಿ ಮತ್ತು ಕಾರ್ಪೊರೇಷನ್ ಕಮಿಷನರ್ ಮಾಡಲಿಲ್ಲ ಅಂದರೆ ಪ್ರತಿದಿನ ಇದೇ ಥರ ರೋಡ್ ಬಂದ್ ಮಾಡಿ ಜಿಲ್ಲಾಧಿಕಾರಿಗೆ ಹಾಗೂ ಕಾರ್ಪೊರೇಷನ್ ಕಮಿಷನರ್ಗೆ ಹೇಳ್ತಾ ಇದ್ದೀವಿ ಒಂದು ವೇಳೆ ಯಾವುದೇ 35 ವಾರ್ಡ್ನಲ್ಲಿ ಯಾವುದೇ ರಸ್ತೆ ಕಾಮಗಾರಿ ಒಳಚರಂಡಿ ಸ್ಟ್ರೀಟ್ ಲೈಟದ ಕೆಲಸ ಬಾಕಿ ಉಳಿಸಿ ದುಡ್ಡು ಗಳಿಸುವಲ್ಲಿ ಬಿಜಿ ಆದರೆ ನಿಮ್ಮನ್ನು ನಾವು ಬಿಡೋರಲ್ಲ ಮತ್ತು ಈ ನಗರದ ಮಹಾಜನತೆ ನಿಮಗೆ ಬಿಡುವುದಿಲ್ಲ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ तो आपने देखा कि आज जलनगर का जो मेन रोड है उसे पूरी तरह से बंद करके यहाँ पर प्रदर्शन चला हुआ है। आइए इन्हीं से जानते हैं कि कब तक ये रोड ब्लॉक होगा, कब तक इनकी मांगे पूरी होगी, या कोई ऑफिसर महानगर पालिका के उन्हें आ रहे हैं या वो इंतज़ार में ही बैठे हैं, ये पूरी जानकारी लेंगे। सर, आज हम ये जलनगर में से 2 महीने पहले भी हमारे कमिश्नर साहब को बता चुके थे कि रोड की हालत बहुत खस्ता है। पिछले 5 सालों में ये 2 बार इस तरह से हो गया है कि यहाँ पे देखने को रोड कम खड्डे ज़्यादा नजर आते हैं। आज एक स्लोगन लेके निकले हैं कि हम एमएलए साहब को ये बताना चाहते हैं कि आपके पास ये खड्डे मुसने की ताकत नहीं है, तो हम ही तो ये खड्डे में हम खुशी तो महसूस हो। आपको इतने बीजापुर के लोग वोट दे के चुन के लाने के बावजूद भी आप ये रोड नहीं कर सकते, स्ट्रीट लाइट नहीं दे सकते, ड्रेनेज का काम नहीं कर सकते, और तो करते क्या आप? तो आज हम इसलिए ये बैठ कर प्रदर्शन कर रहे हैं कि यहाँ के जाने आने वाले लोगों को जो दिक्कत हो रही है, और यहाँ पे ये मुझे अफसोस हो रहा है कि यहाँ पे झड़पी को जितने ऑफिसर्स जाते हैं, जितने अधिकारी जाते हैं, सब यही रोड पे जाते हैं। क्या ये रोड उनको नज़र नहीं आ रही, लोगों को तकलीफ महसूस नहीं कर रहे? तो इस तरह से बेलगाम की तरह इन्होंने इस रोड को छोड़ दिया है, और ये रोड जितने देखो तो ये रोड बनाने के जो कांग्रेस पार्टी से हम प्रदर्शन करे हैं। हर एरिया में जहाँ जहाँ भी ये रोड ऐसे हैं वहाँ पे जाएंगे, हम प्रदर्शन करते रहेंगे। जब तक ये रोड पूरे बीजापुर के अच्छे नहीं होते तब तक हम लोग प्रदर्शन करते ही रहेंगे। महानगर पालिका के अधिकारी पहुँच रहे हैं, महानगर पालिका के अधिकारी कमिश्नर अभी भी फोन किए थे, वो आने लगे हैं, तो आने के बाद हम उनसे बात करते हैं। क्योंकि जब तक इस तरह से रोड नहीं है, अब आगे जो को देखो इसलिए 3-3 महीने से लाइट नहीं लगा रहे, 24/7 का डिपार्टमेंट अलग से करें, इतने लेबर हैं, इतना खर्चा करें, इतना बिल ज़्यादा ले रहे हैं, मगर पानी 4 घंटे भी नहीं हो रही है, तकलीफ हो रही है। पेट्रोल डीजल का तो अभी 100 रुपये से ज़्यादा डीजल रेट हो गया, तो ये जो महंगाई इतनी बढ़ रही है, इसमें कोविड होने के बाद 2 साल तक लगातार लोगों को तकलीफ है, इसके बावजूद इतनी महंगाई बढ़ रही है, लोग आदमी खामोश हैं, लोग इसलिए खामोश हैं कि आज करेंगे कल करेंगे दिखा देंगे। खामोशी सबसे बड़ा हथियार है, इसलिए बीजापुर के लोगों ने खामोशी इख्तियार करें। जब ये खामोशी का इख्तियार जब बढ़ जाता है तो ये हथियार किसी तरह से यूज़ करना है उनको मालूम है, उस तरह से वो हथियार यूज़ करेंगे, और ये एमएलए को सबक सिखाएंगे और इसके बारे में समझाएंगे। तो नेताओं को अपनी मूलभूत सौकर्या हासिल करने के लिए क्या यही रिवाज कब तक चलता रहेगा? ये बीजेपी जब तक है ये रिवाज चलता रहेगा। कांग्रेस की गवर्नमेंट में आपने देखा है कि कभी ऐसा नहीं हुई, पानी को हम कॉर्पोरेटर पहले से भी हम 4 महीने से कंटिन्यू हैं, तो कॉर्पोरेटर में पानी, कॉर्पोरेशन में पानी की दिक्कत भी कभी नहीं हुई थी। रोड के जहाँ जहाँ भी मसले थे रोड पूरे पूरे बनाए थे, आने जाने के जो मेन रोड है ऐतिहासिक बीजापुर कहलाता है, तो ऐतिहासिक बीजापुर में आप देखते हैं कि पूरे इंडिया में से 10 बीजापुर के नाम है ऐतिहासिक। आज हम पूरे आने के बाद
तो अभी आप यहाँ पर देख सकते हैं कि जलनगर का जो मेन रोड है उसे बंद कर दिया गया है और बंद करके महिला जो कांग्रेस घटक के महिला पदाधिकारी वो जो है नारे घोषणा कर रहे हैं, नारे लगा रहे हैं सरकार के खिलाफ। ನೋಡ್ತಾ ಇದ್ರಿ, ಇದು ಜಲನಗರ ಮೇನ್ ರೋಡ್, ಬಿಜಾಪುರದ ಸೆಂಟ್ ಹಾರ್ಟ್ ಸಿಟಿ ಅಂತ ಹೇಳ್ಬೋದು. ಅಂತ ಒಂದು ರೋಡ್ಗಳು, ಇವತ್ತು ರೋಡಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ. ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದೆ. ಇವತ್ತು ರಸ್ತೆಗಳು ಬಿಜಾಪುರ ಜಿಲ್ಲೆನ ಸಂಪೂರ್ಣವಾಗಿ ಕಡೆಗಣಿಸಿದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಒಂದೇ ಜಿಲ್ಲೆಗೆ, ಬಿಜಾಪುರ ಜಿಲ್ಲೆಗೆ ಮೂರು ಮಂತ್ರಿ ಸ್ಥಾನವನ್ನು ಕೊಟ್ಟಿತ್ತು. ಇವತ್ತು ಒಂದು ಮಂತ್ರಿ ಸ್ಥಾನ ಕೊಟ್ಟಿಲ್ಲ. ಬೇರೆ ಒಬ್ಬ ಹೆಣ್ಮಗಳು ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಬರ್ತಾರೆ, ಒಂದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ, ಒಂದು ಧ್ವಜ ಹರ್ಸಕ್ಕೆ ಬರ್ತಾರೋ, ಇನ್ಯಾವುದೋ ಒಂದು ಫಂಕ್ಷನ್ಗೆ ಬಂದು ಅಷ್ಟಕ್ಕಷ್ಟೇ ಹೋಗ್ಬಿಡ್ತಾರೆ. ಇಲ್ಲಿ ಅವರು ರಸ್ತೆಯನ್ನು ನೋಡಬೇಕು. ಬಿಜಾಪುರ ಮೊದಲೇ ಹಿಂದುಳಿದ ಜಿಲ್ಲೆ ಅಂತ ಹಣೆ ಪಟ್ಟಿಯನ್ನು ಕಟ್ಕೊಂತ ಜಿಲ್ಲೆ ಇದು. ಇಂಥ ಜಿಲ್ಲೆಯನ್ನು ಸಂಪೂರ್ಣವಾಗಿ ಬಿಜೆಪಿ ಸರ್ಕಾರ ಕಡೆಗಣಿಸಿದೆ. ಈ ಕೂಡಲೇ ಬಿಜೆಪಿ ಸರ್ಕಾರ ಎಚ್ಚೆತ್ತುಕೊಂಡು ಈ ರಸ್ತೆಗಳನ್ನು ಸರಿ ಮಾಡುವಂಥ ಕೆಲಸ ಆಗಬೇಕು, ಗುಂಡಿಗಳನ್ನು ಮುಚ್ಚುವಂಥ ಕೆಲಸ ಆಗಬೇಕು. ಈ ಒಂದು ಇದರ ಒಂದು ಸಂದೇಶವನ್ನು ನಾವು ಏನು ಕೊಡ್ತಾ ಇದೀವಿ ಅಂದರೆ, ಇವತ್ತು ಬಿಜೆಪಿ ಸರ್ಕಾರ ದುರಾಡಳಿತದಿಂದ ಇಡೀ ರಾಜ್ಯದ ಜನತೆ ದೇಶದ ಚುನಾವಣೆಯಲ್ಲಿ ಬಿಜೆಪಿಯವರಿಗೆ ತಕ್ಕ ಪಾಠವನ್ನು ಎಲ್ಲ ಇಡೀ ಜನತೆನ ಕಲಿಸ್ತಾರೆ ಅಂತ ಹೇಳಕ್ಕೆ. ಸರ್ ವೈಡ್ ರೀ, ಟೋಟಲ್ ವೈಡ್ ರೀ ಪ್ಲೀಸ್. ಇಂತ ಶಾಸಕ ಇಂತ ಅಧಿಕಾರಿಗಳಿಗೆ ಧಿಕ್ಕಾರ, ಸಾರ್ವಜನಿಕರ ಕುಂದು ಕೊರತೆ ಕೇಳಲಾರದ ಸರ್ಕಾರಕ್ಕೆ ಧಿಕ್ಕಾರ, ಸಾರ್ವಜನಿಕರ ವಿರೋಧ ನೀತಿ ಮಾಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಇಲ್ಲಿವರೆಗೆ ನಮ್ಮ ಇಂಜಿನಿಯರ್ಗಳನ್ನು ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ಏಕೆ? ಯಾಕೆ ಅವ್ರಿಗೆ ಒಂದು ವರ್ಷ ಎರಡು ವರ್ಷ ಅವ್ರು ಮೇಂಟೆನೆನ್ಸ್ ಇರ್ತೈತೆ, ಅವ್ರ ಕೈಲಿ ಯಾಕೆ ಮಾಡಿಸುವುದಿಲ್ಲ? ಸತತ ಇದು ಎರಡು ಸಲ ರೋಡ್ ಮಾಡಿದಾಗೂ ಈ ಥರ ಪರಿಸ್ಥಿತಿ ಅದ. ಇಲ್ಲಿದ ನಾವು ಅಲ್ಲಿ ಯಾವಾಗಾದ್ರೂ ಒಂದು ಹೆಣ್ಮಕ್ಳು ಈಗ ನೀವು ಮುಂದೆ ಹೋದ್ರೆ ಇಲ್ಲಿ ಬಿದ್ದರು, ಇದ್ರ ಗತಿ ಯಾರು ಕಾರಣ ಯಾರು? ಅಕಸ್ಮಾತ್ ಅವ್ರಿಗೆ ಏನಾದರೂ ಸತ್ತಂದ್ರೆ ಜವಾಬ್ದಾರಿ ಪರ್ಸನ್ ಅವ್ರು ಏನಾದರೂ ಕೇಸ್ ಆದ್ರೆ ಅದಕ್ಕೆ ಏನು ಗತಿ ಆಗ್ತೀವಿ? ನಾವು ಯಾಕೆ ಅದ್ರ ಬಗ್ಗೆ ಹೆಚ್ಚು ಕೊಡ್ತಾ ಇಲ್ಲ? ಏನು ನೀವು ಬರೀ ಎಮ್ ಎಲ್ ಎ ಮಾತ್ರ ಕೇಸ್ ಮಾಡ್ತಾ ಇದ್ದೀವೋ? ಏನೆಲ್ಲ ಜನರ ತೊಂದರೆ ಏನಿದೆ ಅವ್ರು ಹೇಳ್ತಾರೆ ಅಲ್ಲೇ ಮಾಡಬೇಕಂತ ಜನರು ನಿರ್ಣಯ ಮಾಡಿದ್ರೇನು? ಯಾವ ಡ್ರೈನೇಜ್ ಸಮಸ್ಯೆ ಸರಿಯಾಗಿ ಮಾಡ್ತಾ ಇಲ್ಲ, ಲೈಟಿಂಗ್ ಸಮಸ್ಯೆ, ಆರ್ ಕೆ ಏಜೆನ್ಸಿ ಅವ್ರು ಕೊಟ್ಟಿದ್ದ ಆರ್ ಕೆ ಏಜೆನ್ಸಿ ಅವ್ರಿಗೆ ಮೂರು ತಿಂಗಳಗಟ್ಟೆ ಅವ್ರು ಯಾರು ಬರೋದಿಲ್ಲ, ಯಾಕೆ ಬರ್ತಾರೆ? ನಮ್ಮ ಬಿಲ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸರ್ ಅವರು. ಈ ಥರ ಆಗಿದ್ದರಿಂದ ನೀರು ಕುಡಿಲಾಕ ನೀರಿಲ್ಲ, ರೋಡ್ ಇಲ್ಲ, ಡ್ರೈನೇಜ್ ಇಲ್ಲ ಅಂದರೆ ನಮ್ಮ ಜನರಿಗೆ ಉತ್ತರ ಏನು ಕೊಡಬೇಕು? ಈ ಬಿ ಜೆ ಪಿ ಸರ್ಕಾರನ ಎಷ್ಟು ದಿವಸದಿಂದ ಇದು ನಡೆಯುತ್ತೆ, ಇನ್ನೂವರೆಗೆ ಇನ್ನೂ ಥರದ ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಯಾವ್ದು ಯಾವ್ಯಾವ ಏರಿಯಾ ಬೇಕು ಎಲ್ಲೆಲ್ಲ ಬೇಕು ಅಲ್ಲೆಲ್ಲ ರೋಡ್ ಮಾಡ್ಕೊತಿದ್ದಾರೆ, ಜನರಿಗೆ ಅನುಕೂಲ ಆಗುವಂಥ ರೋಡ್ ಯಾಕೆ ಮಾಡ್ತಾ ಇಲ್ಲ? ನಮ್ಮ ನಗರ ಶಾಸಕರು 400 ಕೋಟಿ ರೂಪಾಯಿ ಕಾಮಗಾರಿಗೆ ಬಂದಿದೆ ಅಂತ ಸ್ಪಷ್ಟವಾಗಿ ಸಾರ್ವಜನಿಕರ ಮುಂದೆ ಹೇಳ್ಯಾರ. ನೀವು ಸರ್ಕಾರದ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಾ ಇದ್ದೀರೋ? ಏನಕ್ಕೆ ಕಟ್ಟಡ ಕೆಲಸ ಕಾರ್ಯಗಳಲ್ಲಿ ಹಾಕಿದಿರೋ ಪ್ರೊಜೆಕ್ಟ್ ಅನ್ನು ತನ್ನ ತೋರಿಸಿಕೊಡ್ಬೇಕು. ಯಾಕಂದ್ರೆ ರೋಡಿನ ವ್ಯವಸ್ಥೆ ನೋಡಿದ್ರೆ 1 ರೂಪಾಯಿ ಕಾಮಗಾರಿ ಆಗಿಲ್ಲ. ಮತ್ತೆ ಶಾಸಕರು ಸುಳ್ಳು ಹೇಳ್ಯಾರು, ಏನ ನಿಮ್ಮ ಕಡೆ ದುಡ್ಡು ಇಲ್ಲ? ಸಾರ್ವಜನಿಕವಾಗಿ ನೀವು ಹೇಳ್ರಿ, ದುಡ್ಡು ಬಂದಂತೋ ಇಲ್ಲೋ? ಜಲನಗರದ ಅಷ್ಟೇ ಅಲ್ಲ, ಬೇರೆ ಜಿಲ್ಲೆಗಳಲ್ಲಿ ರಿಂಗ್ ರೋಡ್ ಅಂದ್ರೆ ಹೆಂಗಿರ್ತಾವ, ನಮ್ಮ ಜಿಲ್ಲೆಯಲ್ಲಿ ರಿಂಗ್ ರೋಡ್ ಗಳಂದ್ರೆ ಹೆಂಗಿದೆ? ನಗರದಲ್ಲಿ ಇದು ಬರೀ ಜಲನಗರ ಜನ ಓಡಾಡೋ ರಸ್ತೆ ಅಲ್ಲ. ಬಿಜಾಪುರ ಜನರು ಈ ಕಡೆಯಿಂದ ಹೋಗಬೇಕಾದ್ರೆ ಎಲ್ಲ ಇದೇ ರಸ್ತೆ ಉಪಯೋಗಿಸ್ತಾರೆ, ಕನೆಕ್ಟಿವಿಟಿ ರೋಡು. ಇಂಥ ರೋಡಲ್ಲಿ ತಾವೇ ನೋಡಿದ್ರೆ ನಾವು ಬರೀ ನೇಮ್ ಚೆಕ್ ಮಾಡ್ತಾ ಇಲ್ಲ. ಒಂದು ನಿಮಗೆ ಉದಾಹರಣೆ ಅಲ್ಲಿ ಸಿಕ್ತು, ಎಲ್ಲ ಮೀಡಿಯಾದವರು ಇದ್ದಾರೆ, ನಾವೇನು ಹೇಳಿಲ್ಲ. ಪಾಪ ಆ ಮಗು ಹೆದರಿ ಸಾಯ್ತಾ ಇತ್ತು. ಈ ಗರ್ಭಿಣಿ ಹೆಣ್ಮಕ್ಳು ಬಂದ್ರೆ ಇಲ್ಲೇ ಡೆಲಿವರಿ ಆಗುತ್ತೆ ಅಂತ ರಸ್ತೆ ಪರಿಸ್ಥಿತಿ ಇದೆ ಬಿಜಾಪುರ ನಗರದಲ್ಲಿದೆ. ಅದಕ್ಕೆ ತಾವು ಉತ್ತರ ಕೊಡಬೇಕು. ಇಲ್ಲಿ ಬಿಜೆಪಿ ಸರ್ಕಾರದ ಯಾರು ನಾಯಕರಿದ್ದಾರೆ ಅವರು ಉತ್ತರ ಕೊಡಬೇಕು. ಬಿಜಾಪುರ ಜಿಲ್ಲೆಯನ್ನು ಯಾವಾಗ ನಾವು ಗುಲ್ಬರ್ಗ, ಬೆಳಗಾವಿ, ಬಾಗಲಕೋಟೆ ರಸ್ತೆ ಥರ ಮಾಡ್ತೀವಿ ಅಂತವರೇ ನಮಗೆ ನಾಯಕ. ಇನ್ನೊಂದು ಬೇಡಿಕೆ ಇದೆ, ಈ ರಸ್ತೆ ಕಾಮಗಾರಿ ಈ 5 ವರ್ಷದೊಳಗೆ 2 ಸರ್ತಿ ಆಗಿದೆ. ನಿಮ್ಮ ಕಾಯ್ದೆ ಪ್ರಕಾರ ಒಂದು ಕಾಂಟ್ರಾಕ್ಟರ್ ರೋಡ್ ಮಾಡಿದ್ರೆ ಮೇಂಟೆನೆನ್ಸ್ ಎಷ್ಟು ವರ್ಷ ಇರ್ತದೆ? 3 ವರ್ಷ. ಈಗಾಗಲೇ ಸ್ವಲ್ಪ ಈ ಹಿಂದೆ ಬೇರೆ ಪ್ರತಿಭಟನೆ ಸಹಿತ ನಾವು ತಮ್ಮ ಹೇಳಿದ್ವಿ. ಅದರ ನಾವು ಈಗಾಗಲೇ ಈ ರಸ್ತೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಈ ಡಸ್ಟು ಮತ್ತು ಟ್ರೈನನ್ನು 5 ಕೋಟಿ ಮೊತ್ತದಲ್ಲಿ ಕಾಮ ಕೈಗೊಂಡಿದ್ದೀವಿ. ಬಾಕಿ ಉಳಿದಂಥ ರಸ್ತೆ ಕಾಮಗಾರಿಗೆ ಇದನ್ನೂ ಸಹಿತ ನಾವು ಈಗಾಗಲೇ ಎಸ್ಟಿಮೇಷನ್ ಮಾಡ್ತಿದ್ದೀವಿ. ಕೂಡಲೇ ಇದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಈ ರಸ್ತೆ ಕಾಮಗಾರಿಗಳಿಗೆ ಕ್ರಮ ಕೈಗೊಳ್ತೀವಿ. ಅದೇ ರೀತಿಯಾಗಿ ಈ ಒಂದು 5 ವರ್ಷದಲ್ಲಿ 2 ಬಾರಿ ರಸ್ತೆ ಇದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಸಂಬಂಧಪಟ್ಟಂಗೆ ನಾವು ಇದನ್ನು ಕೂಡಲೇ ಪರಿಶೀಲನೆ ಮಾಡಿ
ಆ ತಪ್ಪಿಸ್ತಕ್ಕ ಅಧಿಕಾರಿಗಳು ಅದನ್ನು ಸಂಬಂಧಪಟ್ಟ ಕಾಂಟ್ರಾಕ್ಟರ್ಗೆ ಅದನ್ನು ಕೂಡಲೇ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಸೂಕ್ತ ಕ್ರಮ ಕೈಗೊಳ್ತೀವಿ. ಅದೇ ರೀತಿಯಾಗಿ ಸ್ವಲ್ಪ ಜನ ಇವತ್ತು ಆರೋಪ ಮಾಡಿದಂಗೆ ಬೀದಿ ದೀಪ ಇಲ್ಲ ಅಂತಕೊಂಡಿದ್ರು. ಸುಮಾರು ಒಂದೂವರೆ ವರ್ಷದಿಂದ ಅವರು ಸ್ವಲ್ಪ ಈಗ ಸುಮಾರು ಒಂದೂವರೆ ತಿಂಗಳಿಂದ ಆಲ್ಮೋಸ್ಟ್ ಎಲ್ಲ ಕಡೆ ಏನು ಕಂಪ್ಲೇಂಟ್ ಬರೋದು ಸಾರ್ವಜನಿಕರಿಂದ ಕೂಡಲೇ ಅಟೆಂಡ್ ಮಾಡಿಸಿ ಎಲ್ಲ ಪ್ರತಿಯೊಂದು ಸಾರ್ವಜನಿಕ ಏನು ಮೂರು ಸೌಕರ್ಯ ಸಂಬಂಧಿಸಿದಂಥ ಏನು ಸಮಸ್ಯೆ ಇರೋಲ್ಲ ಪ್ರತಿಯೊಂದಕ್ಕೂ ಸ್ಪಂದನೆ ಮಾಡ್ತೀವಿ. ಬಾಕಿ ಉಳಿದಂತೆ ಏನು ರಸ್ತೆ ಅಭಿವೃದ್ಧಿ ಕಾನೂನು ಈಗಾಗಲೇ ಯೋಜನೆ ಕೈಗೊಂಡಿದ್ವಿ. ಬಾಕಿ ಉಳಿದಂಥ ರಸ್ತೆ ಕಾನೂನು ಕೂಡ ಈಗ ಅವನು ಕೂಡಲೇ ಅವನಿಗೆ ಎಸ್ಟಿಮೇಟ್ ಮಾಡಿ ಬೇರೆ ಬರ್ತಕ್ಕಂಥ ಅನುದಾನಗಳಲ್ಲಿ ಕೂಡಲೇ ಕೈಗೊಂಡು ರಸ್ತೆ ಕಾನೂನು ಕೈಗೊಳ್ತೀವಿ. ಡ್ರೈನೇಜ್ ಒಳಗೆ ತೆಗೆದಿದ್ದು ಬೆಸ್ಟ್ನಿಂದ ಡ್ರೈನೇಜ್ ಆ ಗುಂಡಿಯನ್ನು ಮುಚ್ಚಲಾಗುತ್ತೆ ನಿಮಗೆ ನೆನಪು ನಿಮಗೆ ಗಮನಕ್ಕೆ ಬಂದಿರಬೇಕು. ನಿನ್ನೇನೆ ಸಂಗಮ ಹೋಟೆಲ್ ಬಿಡಿ ಸಂಗಮ ಹೋಟೆಲ್ ಬಿಡಿ ರಾಡಿ ತಗೊಂಡು ಸರ್ ಇದು ಬಸ್ ಸ್ಟ್ಯಾಂಡ್ ನೌಬಾಗ್ ರೋಡ್ ಎಲ್ಲ ಹಾಸ್ಪಿಟಲ್ಸ್ ಅಲ್ಲೇ ಅದಾವ ಮತ್ತು ಕಾಲೇಜ್ ಸ್ಕೂಲ್ಸ್ ಅಲ್ಲೇ ಅದಾವ ಮೀನಾಕ್ಷಿ ಚೌಕ್ ತನಕ ಏನು ಯಾರು ನೋಡೋಂಗಿಲ್ಲ ಅಲ್ಲಿ ಹ್ಯಾಂಗೆ ಸರ್ ಇದು ನೌಬಾಗ್ ರೋಡ್ ನೌಬಾಗ್ ರೋಡ್ ಸುಮಾರು 2 ತಿಂಗಳ ಮಳೆ ಸ್ಟಾರ್ಟ್ ಆಗಿದೆ. ಮಳೆಗಾಲ ಇರೋದ್ರಿಂದ ಈಗ ನಾವು ಡಾಂಬರ್ ರಸ್ತೆಗಳು ಮಾಡಲಿಕ್ಕಾಗಲ್ಲ ಒಂದು ಅಕಸ್ಮಾತ್ ಪಾಟಲ್ ಸ್ಪಿಲ್ ಮಾಡಿ ಸಹಿತ ಮತ್ತೆ ಬೇಕು ಬಿಟ್ಟು ಅದಕ್ಕೋಸ್ಕರ ಈಗ ಮಳೆ ನೋಡಿಕೊಂಡು ನಾವು ಕೂಡಲೇ ಈಗ ಎಸ್ಟಿಮೇಷನ್ ಮಾಡಿ ಎಲ್ಲ ನಗರದಲ್ಲಿ ಏನು ರಿಂಗ್ ರಸ್ತೆ ರಿಂಗ್ ರೋಡ್ ಇರ್ಬೋದು ಬೇರೆ ಬೇರೆ ರಸ್ತೆ ಮೇನ್ ರಸ್ತೆಗಳೆಲ್ಲ ಏನು ಪಾಟಲ್ ಸ್ಪಿಲ್ ಅಂತ ಅವರೆಲ್ಲ ಕೂಡಲೇ ನಾವು ಈಗಾಗಲೇ ಅಂದಾಜು ಪತ್ರಿಕೆ ತಯಾರು ಮಾಡಿದ್ವಿ ಕೂಡಲೇ ಟೆಂಡರ್ ಕರೆದು ಅವ್ನು ಕಾಮ ಆರ್ದೇ ಎಕ್ಸ್ಪರ್ಟ್ಸ್ ಇನ್ ರೋಡ್ ಕನ್ಸ್ಟ್ರಕ್ಷನ್ ಇವತ್ತು ರೋಡ್ ಮಾಡ್ತೀರಿ ನಾಳೆ ಬಂದು ಡ್ರೈನೇಜ್ ಅವ್ರು ಹಾಕ್ತಿರ್ತಾರೆ ಇವತ್ತು ರೋಡ್ ಮಾಡ್ತೀರಿ OFC ಕೇಬಲ್ ಹಾಕ್ತೀರಿ ಇಷ್ಟು ನೀವು ಬಿಜಾಪುರ ನಗರಕ್ಕೆ ನಿಷ್ಠ ಮಾಡ್ತೀರಂದ್ರೆ ಉಗ್ರವಾದ ಹೋರಾಟ ಆಗಿ ಪೂರ್ತಿ ಜನ ಅದಕ್ಕೆ ಬಂದಾಗ ಏನಾಗ್ತಿ ಈಗ ಸ್ವಲ್ಪ ಮಂದಿ ಬಂದಿದ್ದೇವೆ ನಾವು ನೀವು ಎಕ್ಸ್ಪರ್ಟ್ಸ್ಗೆ ಇಡೀರಿ ಸರ್ ರೋಡ್ ಎಕ್ಸ್ಪರ್ಟ್ ಯಾರಪ್ಪ ಡ್ರೈನೇಜ್ ಎಕ್ಸ್ಪರ್ಟ್ ನಿಮ್ಗೆ ಗಟ್ಟರ 90% ಗಟ್ಟರ್ ಬಂದದ ಅದು ನೀವು ಗ್ಯಾರಂಟಿ ಮಾಡಿರಿ ನೀವು ಒಂದ್ಸಲ ಹುಡುಕ್ರಿ 5 ವರ್ಷ ಒಳಗೆ ಬರ್ತಿದ್ರೆ ಗಟ್ಟರ್ ಬಿಲ್ಲು ತಕ್ಕೊಂಡ್ರೆ ಒಂದು ಗಟ್ಟರ್ ವರ್ಕ್ ಮಾಡಲ್ಲ ರಸ್ತೆ ತಡೆ ಮಾಡ್ಲಾಕ್ ಹತ್ತಿಲ್ಲ ಇಲ್ಲ ರಸ್ತೆ ತಡೆ ಮಾಡ್ಲಾಕ್ ರಸ್ತೆ ಬಗ್ಗೆ ಮಾತಾಡಿದೆ ರಸ್ತೆ ಸಲುವಾಗಿ ಹೋರಾಟ ಮಾಡ್ಲಾಕ್ ಸಮಸ್ಯೆ ಇಲ್ಲ ಪೀಸ್ಫುಲ್ ಆಗಿ ಹೋರಾಟ ಮಾಡ್ಲಾಕ್ ಹತ್ತಿ ಮಾಡಿ ನೀವು ಆದ್ರೆ ಈ ತರ ರೋಡ್ ಮೇಲೆ ಒಮ್ಮೆಗಿನ ಬರ್ತಿರಲ್ಲ ಮೂಲೆ ಕೂತ ನೀವೇ ತಿರ್ಗಾಡೋರ್ಲ ಅದೆಲ್ಲ ಬೇಡ ಈ ತರ ಮಾಡಿ ಒಳ್ಳೆ ಬೆಳವಣಿಗೆ ಅಲ್ಲ ನಾ ಹೇಳ್ತಾ ಇದ್ದೀನಿ ಸರ್ ರೋಡ್ ಇಂಪ್ರೂವ್ ಆಗ್ಲಿಕ್ಕಂದ್ರೆ ಇವು ಮಾಡಬೇಕಾಗಿಲ್ಲ ಮಾಡ್ತಾರ್ರಿ ಎಲ್ಲ ಮಾಡ್ತಾರ ಇದು ನಿಮ್ಗೆ ನಾನು ರೋಡ್ ವರ್ಕ್ ಮಾಡೋದ್ರ ಬಗ್ಗೆ ನಾನು ಹೇಳುದಿಲ್ಲ ಮಾಡ್ತಾರು ಆದ್ರೆ ಈ ರೋಡ್ ಮೇಲೆ ಬರೋದು ತಪ್ಪು ನಾನು ಇದ್ರ ಹೇಳವ ನಾನು ಆ ರೋಡ್ ಆಬ್ಸ್ಟ್ರಕ್ಟ್ ಮಾಡೋದು ತಪ್ಪು ಅವ್ರು ಯಾರು ಮಾಡುವಂತ ಪದ್ಧತಿ ಅಂತ DC ಸಾಹೇಬ್ರಿ ಮಾಡೋದು ಕೊಟ್ಟಿವ್ರಿ 3 ವರ್ಷಗಳಿಂದ ಇದೇ ಮಾಡ್ಲಿಕ್ಕೆ ಮುಂದುವರ್ಸ್ಕೊಂಡು ಹೋದ್ರೆ ನಾನು ರೋಡ್ ಆಬ್ಸ್ಟ್ರಕ್ಟ್ ಮಾಡ್ಕೋ ಪ್ರತಿ ಸಲ ಬಂದ್ರೆ ನಾನು ಮುಂದೆ ಸುಮ್ಮನೆ ಇರುವುದಿಲ್ಲ FIR ಮಾಡಿ ಅರೆಸ್ಟ್ ಮಾಡ್ರಿ ನಮ್ಗೆ ವಿ ಆರ್ ರೆಡಿ ಟು ಸಾಧ್ವರಿ ಮಾಡ್ತೀವಿ ನೋಡ್ರಿ ಹೈವೇ ಬಂದ್ರೆ ಮಾಡಿ ಎಷ್ಟು ದಿವಸ ಮಾಡ್ತಾ ಇದಾರ ಅವ್ರು ಪ್ರೊಟೆಕ್ಟ್ ಮಾಡ್ಬೇಕಾಗತ್ರಿ ಏನ್ ಮಾಡ್ತಾರೆ ಸಾಹೇಬ್ರ ಕೊಡ್ತೀವಿ ನೀವೇ ನಮ್ಗೆ ರೋಡ್ ಈಗ ರಸ್ತೆಗೆ ಬರುವಂತ
ಪೂರಾ ರೋಡ್ ಬಂದ್ ಕರ ಏ ಕೇಳ್ರಿ ಮುಸ್ರೀಪ್ ಅವರು ಎಲ್ಲಾ ವಿಷಯಕ್ಕೆ ಫೋನ್ ಮಾಡ್ತಾರ ಇವತ್ತು ಯಾಕೆ ಮಾಡ್ಲಿಲ್ಲ ಸರ್ ಇದು ಅನ್ಎಕ್ಸ್ಪೆಕ್ಟೆಡ್ ಸ್ಟ್ರೈಕ್ ಇದು ಅದಲ್ಲ ಒಪ್ಪಂಗಿಲ್ಲ ಅನ್ಎಕ್ಸ್ಪೆಕ್ಟೆಡ್ ಒಪ್ಪಂಗಿಲ್ಲ ಹೋರಾಟ ಜೈಲಿಗೆ ಆಗ್ಬೇಕು ನೀವು ಮಗನೇ ರೋಡ್ ಸರಿಯಾಗಿ ಮಾಡಿ ಮಂದಿ ಬರ್ಲಾರ್ದ ನೋಡ್ಕೊಂತ ಅವ್ರಿಗ್ರಿ ಅವ್ರಿಗ ನೀವು ಹೇಳ್ಬೇಕಂತ ಹೇಳಾಕತ್ತೀವಿ ನಾವು ರಸ್ತೆ ಸರಿ ಮಾಡಿ तो बीजापुर के जलनगर में जो है कांग्रेस की ओर से जो प्रतिघटना शुरू हुई थी और अधिकारी जो महानगर पालिका के कमिश्नर थे यहाँ पर पहुँचे हैं और इसके बाद जो है कमिश्नर साहब ने जो है आश्वासन दिया है कि वो जल्द से जल्द इन रोडों के बारे में इनके मरम्मत के लिए उन्हें आश्वासन दिया है। इस बीच जो है जलनगर PSI यहाँ पर पहुँचते हैं और वो रास्ता बंद करने को लेकर यहाँ के जो थे उन पर वो उनकी और लीडरान की जो है नोकझोंक हुई है और परमिशन को लेकर PSI ने लीडरों और उनके बीच जो है नोकझोंक हुई और मामला यहीं पर समाप्त हुआ है। और अभी देखना बाकी है कि कब तक बीजापुर शहर के रोड जो है मुकम्मल तौर पर रिपेयरिंग होंगे या नई रोड बनाई जाएगी, कब लोगों की मुसीबत दूर होगी ये देखना बाकी है। कैमरामैन के साथ खुर्शीद आलम, 4TV न्यूज़। कैच कीजिए ऑफर पाइए, जी हाँ, एस्पायर स्प्रिट स्पोकन इंग्लिश सॉफ्ट स्किल ने वाओ कार्ड लॉन्च किया है जिसमें आप 80% तक का डिस्काउंट पा सकते हैं। जल्दी कीजिए, ये ऑफर लिमिटेड है। एडमिशन कीजिए और एक साल का ऑफर पाइए, अभी नहीं तो कभी नहीं।